ಇತ್ತೀಚಿನ ಉದಯ ಟಿವಿಯಲ್ಲಿ ಕೋಟಿ ರೂಪಾಯಿ ಬೆಲೆ ಬಾಳುವ ಉಡುಗೊರೆಗಳ ಉತ್ಸವ ಸೆಪ್ಟೆಂಬರ್ 6 ರಿಂದ 4 ವಾರ ಉದಯ ಟಿವಿಯ ಧಾರಾವಾಹಿಗಳನ್ನು ನೋಡಿ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಮೊದಲ ವಾರ ಪ್ರತಿದಿನ 2 ಲಕ್ಷ ರೂಪಾಯಿ 100 ವಿಜೇತರಿಗೆ ಎರಡನೇ ವಾರ ಪ್ರತಿದಿನ 5 ಲಕ್ಷ ಬೆಲೆ ಬಾಳುವ ಚಿನ್ನದ ನಾಣ್ಯಗಳು 100 ವಿಜೇತರಿಗೆ ಮೂರನೆಯ ವಾರ ಕೂಡ ಪ್ರತಿದಿನ 5 ಲಕ್ಷ ಬೆಲೆ ಬಾಳೋ ಚಿನ್ನದ ನಾಣ್ಯಗಳು 100 ವಿಜೇತರಿಗೆ ನಾಲ್ಕನೇ ವಾರ ಪ್ರತಿದಿನ 6 ಲಕ್ಷ ರೂಪಾಯಿ ಬೆಲೆ ಬಾಳುವ ಡೈಮಂಡ್ ರಿಂಗ್ಗಳು 100 ಅದೃಷ್ಟಶಾಲಿ ವೀಕ್ಷಕರಿಗೆ ಚಾನೆಲ್ ಚೇಂಜ್ ಮಾಡದೆ ಉದಯ ಟಿವಿ ವೀಕ್ಷಿಸಿ ಕೋಟಿ ರೂಪಾಯಿ ಗೆಲ್ಲುವ ಅವಕಾಶ ನಿಮ್ಮದಾಗಿಸಿಕೊಳ್ಳಿ ಉದಯ ಉಡುಗೊರೆಗಳ ಉತ್ಸವ ನಿಮಗಾಗಿ ಈ ಮನೆಯಲ್ಲಿ 25 ವರ್ಷದ ಮುಂಚೆ ಒಂದು ತಪ್ಪು ನಡೆಯಿತು ಅದನ್ನ ಯಾರಿಂದಲೂ ಮರೆಯಕಾಗಲಿಲ್ಲ ಅದಕ್ಕೆ ಕಾರಣ ಒಂದು ಆತ್ಮಹತ್ಯೆ ಚಿದಾನಂದ ಬಾವಗೆ ಜಾನಕಿ ಅಂತ ಒಬ್ಬರು ಚಿಕ್ಕ ತಂಗಿ ಇದ್ದರು ಅವರು ಕೋಮಲಗಿಂತ ಚಿಕ್ಕವರು ಒಂದಿನ ದಿಡೀರಂತ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು ಈ ವಿಷಯದಿಂದ ಚಿದಾನಂದ ಬಾವಗೆ ತಡ್ಕೊಳ್ಳಕ್ಕೆ ಆಗಲಿಲ್ಲ ಅವತ್ತಿಂದ ಅವರು ಹೋದಾಗ್ಲಿಂದ ಆ ದಿವಸದಿಂದ ಮೌನ ವ್ರತ ಮತ್ತೆ ಉಪವಾಸ ಮಾಡಕ್ಕೆ ಶುರು ಮಾಡಿದ್ರು ಚಿದಾನಂದ ಬಾವ ಈ ತರ ಮಾಡೋದನ್ನ ನೋಡಿ ನಮ್ಮ ಅಕ್ಕ ತುಂಬಾ ವ್ಯಥೆ ಪಡ್ತಿದ್ದಾರೆ ಅದು ಸರಿ ಅವರು ಯಾಕೆ ಸೂಸೈಡ್ ಮಾಡ್ಕೊಂಡ್ರು ಅದನ್ನ ಮಾತ್ರ ಕೇಳಬೇಡಮ್ಮ ಅದನ್ನ ಹೇಳೋದಕ್ಕೆ ಆಗೋದಿಲ್ಲ ಮುಟ್ಟಳ ಆಗಿದ್ದೀರಾ ಅಂತ ಕೇಳೋದಕ್ಕೆ ಮಾತ್ರ ಉತ್ತರ ಕೊಡು ಬಿಲ್ಡ್ ಅಪ್ ಎಲ್ಲ ಯಾಕೆ ಕೊಡ್ತಾ ಇದೀಯಾ ಏನಾಯ್ತು ಹೇಳು ನಾನು ಹೇಳ್ತೀನಿ ಮವ್ವ ನಾನು ಹೇಳಿದ್ರೆ ನಿಮಗೆ ಶಾಕ್ ಆಗಿಬಿಡುತ್ತೆ ಅದಕ್ಕೆ ಇಷ್ಟೊಂದು ಬಿಲ್ಡ್ ಅಪ್ ಕೊಡ್ತಾ ಇರೋದು ಅದು ಅವನಿದನಲ್ವಾ ಅದೇ ಕಣೋ ಯಾರವನು ಲೇ ಏಯ್ ಏಯ್ ಬರುಣ ಬರುಣ ಲೇ ಎದ್ದಳ ಲೇ ಏನಾಯ್ತು ಲೇ ಬರುಣ ಬರುಣ ಸರ್ ಏನಾಯ್ತು ಸರ್ ಯಾರು ಸರ್ ಇವರು ನಿಮಗೆ ಗೊತ್ತಿರೋರ ಅದೆಲ್ಲ ಇರಲಿ ಮೊದಲು ಇವನ ಗಾಡಿಗೆ ಹಾಕು ಸರ್ ಬರುಣ ಯಾರು ಸರ್ ಇವರು ಮೊದಲು ಎತ್ಕೋ ಇವನ್ನ ಎತ್ಕೋಬೇಗ ಸರಿ ಸರ್
ಅನುಪಮಾ, ನಿನ್ ಗಂಡ ಬಿಸ್ನೆಸ್ ವಿಷಯವಾಗಿ ಮುಂಬೈಗೆ ಹೋಗಿದ್ದಾರೆ ಅಂತ ಹೇಳ್ದಿಯಲ್ಲ, ಯಾವಾಗ ವಾಪಸ್ ಬರ್ತಾರಮ್ಮ? ಅದೇನೋ ಕಾರ್ಪೊರೇಟ್ ಬಿಸ್ನೆಸ್ ಅಂತೆ. ಈ ತಿಂಗಳು ಬರ್ತೀನಿ, ಬರೋ ತಿಂಗಳು ಬರ್ತೀನಿ ಅಂತ ದಿನಗಳು ತಳ್ತಾನೆ ಇದ್ದಾರೆ. ಬಂದ್ರೆ ಕೋಟಿ ಜೊತೆನೆ ಬರ್ತಾರಂತೆ. ಆರ್ತಿನ ರೆಡಿ ಮಾಡಿಟ್ಕೋ, ಗೋಪಾಲ್ ಮಾವ ತರ ನಾನು ಬಿಟ್ಟಿ ಕುಡ್ ತಿನ್ಕೊಂಡಿರಲ್ಲ ಅಂತ ಹೇಳಿದ್ರು. ಇಲ್ಲ, ಅವ್ರ ಬಗ್ಗೆ ಯಾರಮ್ಮ ಮಾತಾಡ್ತಾರೆ? ಮಕ್ಕಳನ್ನ ನೋಡ್ಬೇಕು ಅಂತ ಅವ್ರಿಗೆ ಆಸೆನೆ ಆಗಲ್ವಾ? ದುಡ್ಡು ಮೇಲೆ ಆಸೆ ಬಂದ್ಮೇಲೆ ಹೆಂಡತಿ ಮಕ್ಕಳ ಮೇಲೆ ಆಸೆ ಎಲ್ಲಿಂದ ಅಮ್ಮ ಬರುತ್ತೆ? ಅತ್ತೆ ಬಾಮ್ಮ, ನಾನ್ ನಿಮಗ್ ಒಂದ್ ವಿಷಯ ಕೇಳ್ಬೇಕು, ನೀವ್ ಹೇಳಲೇಬೇಕು. ಈ ಮನೆ ಸೊಸೆಯಾಗಿ ಈ ಮನೆಯಲ್ಲಿರೋ ಎಲ್ಲ ವಿಷಯನೂ ತಿಳ್ಕೋಬೇಕು ಅಂತ ಆಸೆ ಪಡ್ತೀನಿ. ಇದನ್ ನೀವು ತಪ್ಪಾಗಿ ತಿಳ್ಕೋಬೇಡಿ. ಭಾರತಿ, ಏನೇ ಇದ್ರೂ ಅಮ್ಮನ ಹತ್ರ ಸ್ಟ್ರೈಟ್ ಆಗಿ ಮಾತಾಡು, ಸುತ್ತಿ ಬಳಸಿ ಕೇಳೋ ಅವಶ್ಯಕತೆ ಇಲ್ಲ. ನಿನ್ಗೊಂದ್ ವಿಷಯ ಗೊತ್ತಾ, ನಮ್ಗಿಂತ ನಮ್ಮಅಮ್ಮ ನಿನ್ ಮೇಲೇನೆ ಪ್ರೀತಿ ಪ್ರೇಮ ಜಾಸ್ತಿ ಇಟ್ಕೊಂಡಿದ್ದಾರೆ. ಏನಮ್ಮ ನೀನ್ ಸುಮ್ನೆ ಇರಮ್ಮ, ಅವಳು ಏನೋ ಕೇಳ್ಬೇಕು ಅಂತ ಬಂದಿದ್ದಾಳೆ, ನೀನ್ ಯಾಕೆ ಮಧ್ಯ ಮಾತಾಡ್ತೀಯ? ಹೇಳಮ್ಮ, ಏನ್ ಏನ್ ಕೇಳ್ಬೇಕು? ಅತ್ತೆ, ಇವತ್ತು ನೀವು ಮಾವಾನು ಮೌನವ್ರತ ಇದ್ದಿದ್ರ ಬಗ್ಗೆ ಅರವಿಂದ್ ಚಿಕ್ಕಪ್ಪನ ಹತ್ರ ಕೇಳ್ದೆ. ಅದಕ್ಕೆ ಕಾರಣ ಹೇಳ್ಬೇಕಾದ್ರೆ ಅರ್ಧ ಸತ್ಯ ಮಾತ್ರ ಹೇಳಿದ್ರು, ಇನ್ನರ್ಧ ಸತ್ಯನ ಮುಚ್ಚಿಟ್ರು. ಇದ್ರ ಮೇಲೆ ಕೇಳ್ಬೇಡ ಅಂತ ಹೇಳಿ ಹೋದ್ರು. ಇನ್ನರ್ಧ ಸತ್ಯನ ನೀವೇನೆ ಹೇಳ್ಬೇಕು. ಅರವಿಂದ ನಿನ್ನ ಹತ್ರ ಎಲ್ಲ ಹೇಳ್ಬಿಟ್ನ? ನೀನ್ ಕೇಳಿದಕ್ಕೆ ಅರ್ಧನಾದ್ರೂ ಹೇಳದ್ನಲ್ಲ. ಅಮ್ಮ, ಜಾನಕಿ ಅತ್ತೆ ಬಗ್ಗೆನೆ ಭಾರತಿ ಕೇಳ್ತಿರೋದಮ್ಮ. ಗೊತ್ತು, ಹೇಳ್ತೀನಮ್ಮ, ನಿನ್ ಹತ್ರ ಹೇಳಲೇಬೇಕು. ಯಾಕೆಂದ್ರೆ ನೀನು ನಮ್ಮ ಕುಟುಂಬದಲ್ಲಿ ಒಬ್ಬಳಾಗಿದೆಯಲ್ಲ. 25 ವರ್ಷದ ಹಿಂದೆ ನಡೆದಂತ ದುಃಖವಾದ ಸಂಗತಿ ಅದು. ಅದನ್ನ ನೆನೆಸ್ಕೊಂಡ್ರೇನೆ ಭಯಂಕರವಾಗಿರುತ್ತೆ. ಜಾನಕಿ, ಕೋಮಲಾಗೆ ಅಕ್ಕ, ನಿಮ್ಮ ಮಾವನವ್ರಿಗೆ ಪ್ರೀತಿ ತಂಗಿ, ಅದೇ ತರ ನನಗೆ ಒಬ್ಬ ದೊಡ್ಡ ಅಣ್ಣ ಇದ್ದ. ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ರು ಗೊತ್ತಾ? ನಾನು ಅವ್ರನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೆ. ಅವ್ರ ಮೇಲೆ ನಾನಿಟ್ಟಿರೋ ಪ್ರೀತಿಗಿಂತ ನಿಮ್ಮ ಮಾವ ಅವ್ರ ಮೇಲೆ ಜೀವನೇ ಇಟ್ಕೊಂಡಿದ್ರು. ಅದರಿಂದ ನಮ್ಮ ಅಣ್ಣನ್ಗೆ ಅವ್ರ ತಂಗಿ ಜಾನಕಿನ ಕೊಟ್ಟು ಮದುವೆ ಮಾಡಿಸಿ ಅವ್ರ ಜೊತೆಲೇ ಇಟ್ಕೋಬೇಕು ಅಂತ ತುಂಬಾ ಆಸೆ ಪಟ್ಟಿದ್ರು. ಅದಕ್ಕೋಸ್ಕರ ನಮ್ಮ ಅಣ್ಣನ್ನ ಹೊರದೇಶಕ್ಕೆಲ್ಲ ಕಳಿಸಿ ಓದಿಸಿದ್ರು. ಆದ್ರೆ ನಮ್ಮ ಅಣ್ಣ ಏನ್ ಮಾಡ್ದ ಗೊತ್ತಾ? ಓದಕ್ ಹೋಗಿ ಜಾಗದಲ್ಲೇ ಜೊತೆಲೇ ಓದೋ ಒಂದು ಹುಡುಗಿನ ಪ್ರೀತಿ ಮಾಡಿ ಮದ್ವೆ ಮಾಡಿಕೊಂಡ್ರು. ಅವನ್ ಹಾಗೆ ಏಮಾರಿಸಿದ್ದನ್ನ ತಡೆಯೋಕ್ಕಾಗ್ದೆ ನಿಮ್ಮ ಮಾವನವ್ರ ತಂಗಿ ಬೇಜಾರ್ಗೆ ವಿಷ ತಗೊಂಡು ಜೀವನೇ ಬಿಟ್ಬಿಟ್ಲು. ಬೇಡ, ಅಮ್ಮ ಸಾಕು ಬಿಡಮ್ಮ. ನಮ್ಮ ಅಣ್ಣನ ಎಲ್ಲರೂ ಹುಡುಕಾಡಿದ್ರು. ಆ ಬೇಜಾರಲ್ಲಿ ಜಗತ್ನಲ್ಲೇ ನಮ್ಮ ಅಣ್ಣನೇ ದೊಡ್ಡ ವೈರಿ ಅಂತ ಮನೆಯವರು ನನ್ನ ಹತ್ರ ಅವಾಗವಾಗ ಕೋಪದಲ್ಲಿ ಹೇಳ್ತಾನೆ ಇರ್ತಾರೆ. ಇನ್ ಮುಂದೆ ಅವನ್ ಸಹವಾಸನ ಈ ಮನೇಲಿರೋರು ಯಾರು ಮಾಡಬಾರ್ದು, ಅವನ್ ನೆರಳು ಕೂಡ ನಾವು ನೋಡಬಾರ್ದು, ಅವನ್ ಕುಟುಂಬದವ್ರನ್ನ
ಅವನಿಗ್ ಸಂಬಂಧಪಟ್ಟವ್ ಜೊತೆ ಯಾರು ಸಂಬಂಧ ಇಟ್ಕೋಬಾರ್ದು ಅಂತ ನನ್ನ ಹತ್ರ ಭಾಷೆ ತಗೊಂಡಿದ್ದಾರೆ. ಮಾವಂಗ್ ಇಷ್ಟೊಂದು ಕೋಪ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅತ್ತೆ. ಅವ್ರ ಕೋಪನ ಕಡಿಮೆ ಮಾಡಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟೆ ಗೊತ್ತಾ? ಆದ್ರೆ ಬೂದಿ ಮುಚ್ಚಿದ ಕೆಂಡದ ಹಾಗೆ ಅದವ್ರ ಮನಸ್ಸೊಳಗಡೆ ಈಗಲೂ ಬೆಂಕಿ ಉರಿತಾನೆ ಇದೆ. ಎಲ್ಲಿವರೆಗೂ ಇರುತ್ತೋ ನನಗಂತೂ ಗೊತ್ತಿಲ್ಲ. ಅದಾದ್ಮೇಲೆ ನಿಮ್ಮ ಅಣ್ಣನ್ನ ನೀವ್ ಎಲ್ಲಾದ್ರೂ ನೋಡಿದ್ರ? ಅವನನ್ನು ಅವನ ಕುಟುಂಬದವ್ರನ್ನು ಅದಾದ್ಮೇಲೆ ನಾವು ಯಾರು ನೋಡ್ಲೇ ಇಲ್ಲ. ಅವ್ರು ಎಲ್ಲಿದ್ದಾರೆ ಅಂತ ಕೂಡ ಗೊತ್ತಿಲ್ಲ. ಅವ್ರನ್ನ ಕೊನೆಯದಾಗಿ ನಾವು ನೋಡಿ 25 ವರ್ಷದ ಮೇಲಾಯ್ತು ಅಲ್ವಾ? ನಮ್ಮಣ್ಣ ಈಗ ಏನಾಗಿದ್ದಾನೆ, ಅವನ್ ಜೀವಂತವಾಗಿದ್ದಾನೋ ಇಲ್ವೋ, ಅವನ ಕುಟುಂಬದವ್ರು ಏನಾಗಿದ್ದಾರೋ ಏನೋ ಅಂತ ನಮ್ ಯಾರಿಗೂ ಗೊತ್ತೇ ಇಲ್ಲ. ತುಂಬಾ ಕೆಟ್ಟದ್ದು ಅತ್ತೆ. ಜಾನಕಿ ಅತ್ತೆ ಸತ್ತಿದ್ದಕ್ಕೆ ನಿಮ್ಮಣ್ಣ ಒಂದ್ ರೀತಿಯಲ್ಲಿ ಕಾರಣವಾಗಿದ್ರು. ಪಾಪ, ತನ್ನ ಜೊತೆಗೆ ಹುಟ್ಟಿದ ತಂಗಿರ್ನ ನೋಡಕ್ಕಾಗ್ದೆ, ಜೊತೆಗೆ ತಮ್ಮಂದ್ರನ್ನು ನೋಡಕ್ಕಾಗ್ದೆ ಅವ್ರ ಮನ್ಸಕ್ಕೆ ಎಷ್ಟು ನೋವಾಗಿರ್ಬೋದು. ಅವರು ಎಷ್ಟು ವೇದನೆ ಅನುಭವಿಸಿರ್ಬೋದು ತನ್ನ ತಂಗಿನ ಬಿಟ್ಟು ಬಂದಿದ್ದೀನಲ್ಲ ಅಂತ. ಹೌದು, ಪಾಪನೆ, ಅವನು ತುಂಬಾ ಪಾಪದವನೆ. ನಮ್ಮಣ್ಣ ತುಂಬಾ ಒಳ್ಳೆಯವನು ಭಾರತಿ. ನಮ್ಮ ಕುಟುಂಬದಲ್ಲಿ ಮೊದಲನೇ ಮಗ ಆಗಿ ಹುಟ್ಟಿದವನವನು. ಸಾರಿ ಅತ್ತೆ, ಇದನ್ನ ಕೇಳಿ ನಾನು ನಿಮ್ಮ ಮನ್ಸಿಗೆ ತುಂಬಾ ನೋವು ಕೊಟ್ಟೆ. ಹಾಗೆಲ್ಲ ಏನೂ ಇಲ್ಲ. ಇದು ಎಷ್ಟೋ ವರ್ಷದ ಹಿಂದೆ ನಡೆದಂತ ಕತೆ. ಇವತ್ ನೀನು ನಮ್ಗದನ್ನ ನೆನಪು ಮಾಡ್ದೆ. ಹಾ ಅತ್ತೆ, ಜಾನಕಿಯವ್ರ ಫೋಟೋ ನಿಮ್ಮ ಹತ್ರ ಇದೆಯಾ? ನನ್ನ ಹತ್ರ ಇದೆ ಭಾರತಿ. ಆದ್ರೆ ಅದಕ್ಕೂ ಮುಂಚೆ ನಾನು ಅವ್ರ ಬಗ್ಗೆ ನಿನ್ಗೆ ಹೇಳ್ಬೇಕು. ಅವ್ರು ಇರ್ಬೇಕಾದ್ರೆ ಅವ್ರು ನನಗೆ ಇನ್ನೊಂದು ತಾಯಿ ಆಗಿದ್ರು. ಅಷ್ಟು ಪ್ರೀತಿ ನನ್ನ ಮೇಲೆ. ಯಾವಾಗಲೂ ಅವ್ರ ಮಡ್ಲಲ್ಲೇ ನಾನು ಮಲಗ್ತಿದ್ದೆ. ಅವ್ರು ಹೊಟ್ಟೋಗಿ ನೆನೆಸ್ಕೊಂಡ್ರೆ ನನಗೆ ಇವಾಗ್ಲೂ ಹಸಿವು ಆಗಲ್ಲ, ನಿದ್ದೆ ಕೂಡ ಬರಲ್ಲ. ಅಷ್ಟು ಪ್ರೀತಿಯಿಂದ ಇರ್ತಿದ್ರು ನಮ್ಮತ್ತೆ. ಮರ್ತೋಗಿರೋರ್ನ ಇವಾಗ ನೀನೇ ನೆನಪು ಮಾಡಿದೆ. ಸರಿ ಇರು, ನೀನು ಕೇಳ್ದಲ್ಲ ಫೋಟೋ ತಗೊಂಡು ಬರ್ತೀನಿ ಅಮ್ಮ. ಅತ್ತೆ, ನಿಮ್ಮ ಅಣ್ಣನ ಫೋಟೋ ಇದೆಯಾ? ಅಣ್ಣನ ಫೋಟೋನಾ? ಇದೆಯಮ್ಮ, ಆದ್ರೆ ಅದ್ರ ಬಗ್ಗೆ ಮಾತ್ರ ಮಾತಾಡ್ಬೇಡ. ಒಂದ್ ಫೋಟೋನ ನಾನು ಬಚ್ಚಿಟ್ಟಿದ್ದೀನಿ, ಅದು ಈ ಮನೇಲಿ ಯಾರಿಗೂ ಗೊತ್ತಿಲ್ಲ. ಏನೇ ಆದ್ರೂ ಅವ್ನ ನಮ್ಮಣ್ಣ ಅಲ್ವಾ? ಅಂದ್ಮೇಲೆ ಅವ್ರ ಫೋಟೋನು ತೋರಿಸ್ತೀರಾ? ಸುಮ್ಮನೆ ಇರು ಭಾರತಿ, ಅವಸರ ಪಡ್ಬೇಡ. ಇಲ್ಲಿರೋರ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಿದ್ದೀನಲ್ಲ. ಬೇಡ, ನಾನು ಆಮೇಲೆ ತೋರಿಸ್ತೀನಿ. ಅವಳು ಬರ್ತಿದ್ದಾಳೆ, ಏನು ಹೇಳ್ಬೇಡ. ಸರಿ ಅತ್ತೆ. ಚೆನ್ನಾಗಿದ್ದಾರಲ್ಲ ನಮ್ಮತ್ತೆ?
ತುಂಬಾ ಸುಂದರವಾಗಿದ್ದಾರೆ. ಶ್ರೀಮತಿ. ಅಯ್ಯೋ ಬಂದ್ಬಿಟ್ರು. ಅಯ್ಯಯ್ಯೋ ಅದಿಲ್ ಕೊಡು, ಅಡಿಗೆ ಮಾಡು. ಶ್ರೀಮತಿ. ಏನ್ರಿ ಹೇಳಿ ಶ್ರೀಮತಿ? ಇದು ಬಂದೆ ರೀ ಅಮ್ಮ. ಬಂದೆ. ಎಕ್ಸ್ಕ್ಯೂಸ್ ಮಿ. ಯಸ್. ಏನಾಗಿದೆ? ಇವನಿಗೇನು ತೊಂದರೆ ಇಲ್ಲ ತಾನೆ? ಭಯ ಪಡೋಂಥದ್ದೇನು ಇಲ್ಲ, ಆದ್ರೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಇವ್ರ ಹಿಂದೆ ತಲೆಗೆ ತುಂಬಾ ಬಲವಾಗಿ ಪೆಟ್ಟು ಬಿದ್ದಿದೆ, ಅದರಿಂದ ಅವರು 2 ತಿಂಗಳು ಮಾತಾಡೋದಕ್ಕಾಗಲ್ಲ. ಅದು ಬಿಟ್ಟು ಪ್ರಾಣಕ್ಕೆ ಏನು ಅಪಾಯ ಇಲ್ಲ, ಆದ್ರೆ ಸ್ವಲ್ಪ 1 ಮಂತ್ ವರೆಗೂ ಕಂಪ್ಲೀಟ್ ರೆಸ್ಟ್ ತಗೋಬೇಕಾಗತ್ತೆ. ಟ್ರೀಟ್ಮೆಂಟ್ ಹಾಗೆ 1 ಮಂತ್ ಕಂಟಿನ್ಯೂ ಮಾಡಬೇಕು, ಅಲ್ಲಿವರೆಗೂ ಬರೀ ಸನ್ನೆಯಲ್ಲೇ ಮಾತಾಡಬೇಕಾಗತ್ತೆ. ಅವರಿಂದ ಮಾತಾಡಕ್ಕಾಗೋವರೆಗೂ ಪೇಷಂಟ್ ಇಲ್ಲೇ ಇರಬೇಕು. ಡಾಕ್ಟ್ರೆ, ನೀವೇನ್ ಹೇಳಿದ್ರು ಅದನ್ನ ನಾನು ಮಾಡ್ತೀನಿ, ನನಗೆ ಒಂದು ತುಂಬಾನೇ ಮುಖ್ಯ. ನೀವು ಯೋಚನೆ ಮಾಡಬೇಡಿ, ನಾವು ನೋಡ್ಕೋತೀವಿ. ಫರ್ದರ್ ಟ್ರೀಟ್ಮೆಂಟ್ಗೆ ಬಿಲ್ ಪೇ ಮಾಡಿಬಿಡಿ ನರ್ಸ್. ಎಸ್ ಮ್ಯಾಮ್. ಹೇಗಿತ್ತು ಅನ್ನು ಹೇಗಾಗಿದ್ಯಾ ವರುಣ? ವರುಣ ಫೀಲ್ ಮಾಡ್ಕೋಬೇಡಿ ಸರ್, ಎಲ್ಲ ವಿಧಿ ಆಡಿಸ್ದಂಗೆ ಆಗುತ್ತೆ. ಇಲ್ಲ ಕಣೋ, ನನ್ನ ಹತ್ರ ಏನೋ ಹೇಳಬೇಕು ಅಂತ ತುಂಬಾ ಆತುರವಾಗಿ ಬಂದ, ಅಷ್ಟೊಳಗೆ ಹೀಗಾಗೋಯ್ತು. ಕೊನೆವರೆಗೂ ಅವನ್ ಯಾರ ಬಗ್ಗೆ ಏನ್ ಹೇಳ್ಬೇಕು ಅಂತಿದ್ದ ಅಂತ ಗೊತ್ತಾಗದೆ ಹೋಯ್ತು. ಸರ್ ಚಿಂತೆ ಮಾಡಬೇಡಿ ಸರ್, ಅದೇ ಡಾಕ್ಟರ್ ಹೇಳಿದ್ರಲ್ವಾ, ಅವ್ರು ಬಾಯಲ್ಲಿ ಮಾತಾಡೋಕ್ಕಾಗ್ಲಿಲ್ಲ ಅಂದ್ರು ಸನ್ನೆ ಮಾಡಿ ತೋರಿಸ್ತಾರೆ ಅಂತ. ಅವ್ರನ್ನ ಸನ್ನೆ ಮಾಡಿ ಮಾತಾಡಕ್ಕೆ ಹೇಳಿ ಸರ್. ಹೌದಲ್ವಾ? ಏ, ನೀನು ನನಗೇನು ಹೇಳಬೇಕು ಅಂತ ಬಂದಿಯಲ್ಲ, ಅದನ್ನ ಸನ್ನೆ ಮಾಡಿ ತೋರಿಸು. ಸನ್ನೆ ಮಾಡಿ ಹೇಳು. ಹೇಳು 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 ಹೇಳು.